ಎಲ್ಲರೂ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ನಂಬುವನಾಗಿದ್ದೇನೆ. ದೇವ್ರ ಕೃಪೆಯಿಂದ ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ನಂಬ್ತೇನೆ ಇನ್ನೊಂದ್ಸಾರಿ. ಸರಿ, ಇವತ್ತಿನ ಒಂದು ವಿಷಯವನ್ನು ನಾನು ನಿಮಗೆ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಅದೇನಪ್ಪ ಅಂತ ಹೇಳಿದ್ರೆ, ದೇವರು ಯಾವಾಗಲೂ ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡ್ತಾರಾ? ಇದೊಂದು ಪ್ರಶ್ನೆ ತಾನೆ. ಹಾಗಾದ್ರೆ ಮಕ್ಕಳೇ, ಕೆಲವು ಸಾರಿ ಕೆಲವು ಸಂಗತಿಗಳಿಗೋಸ್ಕರ ನಾವು ಪ್ರಾರ್ಥನೆ ಮಾಡಿದಾಗ ದೇವರು ಸೌತ್ರ ಕೊಡ್ತಾರಾ ಅನ್ನುವಂಥದ್ದು ಒಂದು ಪ್ರಶ್ನೆ ಆಗಿರುವುದಾಗಾದ್ರೆ, ಆದರೆ ಇಲ್ಲಿ ದೇವರು ಏನು ಹೇಳ್ತಾರಪ್ಪ ಆಗಿದ್ರೆ, ನೀನು ದೇವರ ಮಗು ಆಗಿದ್ದರೆ, ನೀನು ದೇವರ ಮಗು ಆಗಿದ್ದರೆ ನೀನು ಕೇಳುವಂಥ ಪ್ರಾರ್ಥನೆಗೆ ಅಥವಾ ನೀನು ಬೇಡಿಕೊಂಡಂಥ ವಿಷಯಕ್ಕೆ ನಾನು ಉತ್ತರವನ್ನು ಕೊಡುತ್ತೇನೆ. ಹೇಗೆ ಹೇಳ್ತಾರಪ್ಪ ಅಂತೇಳಿದ್ರೆ, ನೀನು ಕೇಳಿಕೋ, ನನ್ನನ್ನು ಕರೆ, ನಾನು ನಿನಗೆ ಸೌತ್ರವನ್ನು ಕೊಡುತ್ತೇನೆ ಅಂತ ಹೇಳಿ ಹೇಳುತ್ತಾರೆ. ಅದೇ ರೀತಿಯಲ್ಲಿ ಹಾಗಾದರೆ ದೇವರು ಹೀಗೆ ಹೇಳುವುದಿಲ್ಲ, ಏನಂತ ಹೇಳಿ, ನಾನು ನಿಮಗೆ ಉತ್ತರವನ್ನು ಕೊಡಬಹುದು ಅಂತ ಹೇಳುವುದಿಲ್ಲ, ಆದರೆ ಉತ್ತರವನ್ನು ನಾನು ಕೊಟ್ಟೇ ಕೊಡ್ತೇನೆ ಅಂತ ಹೇಳಿ ಹೇಳ್ಕೊಳ್ತಾರೆ. ಹಾಗಾದರೆ ಇಲ್ಲಿ ನಿಮ್ಗೆ ಬೇಕಾದದ್ದನ್ನು ನಿಮ್ಗೆ ಯಾವ ರೀತಿಯಲ್ಲಿ ಬೇಕಾಗಿರ್ತದೋ ಅದಕ್ಕಷ್ಟೇ ಕೊಡ್ತಾನೆ. ಅದು ಯಾವ ರೀತಿಯಲ್ಲಿ ಇರಬೇಕು, ಅದು ಉತ್ತಮವಾದದ್ದಾಗಿರಬೇಕು, ಅದು ನಿಮಗೆ ಬೇಕಾಗಿರುತ್ತದಾಗಿದ್ದರೆ ಅಷ್ಟೇ ದೇವರು ಏನು ಮಾಡ್ತಾರೆ, ನಿಮ್ಮ ಪ್ರಾರ್ಥನೆಗೆ ಉತ್ತರವನ್ನು ಕೊಡ್ತಾರೆ. ಇದೇ ರೀತಿಯಲ್ಲಿ ನಾವು ಹೇಳುವುದಾದರೆ, ಕೆಲವೊಮ್ಮೆ ಏನು ಮಾಡಿದ್ರಪ್ಪ ಅಂದರೆ, ಸತ್ಯವೇದದಲ್ಲಿ ಅಂದರೆ ಬೈಬಲ್ನಲ್ಲಿ ಕೆಲವೊಬ್ಬರಿಗೆ ಸಹಾಯವನ್ನು ಮಾಡಿದರು, ಅಂದರೆ ಅವ್ರು ಬೇಡಿಕೊಂಡಿದ್ದಕ್ಕೆ ಉತ್ತರವನ್ನು ಕೊಟ್ಟರು. ಅದು ಯಾರು ಅಂತ ನಾವು ತಿಳ್ಕೊಳ್ಳೋಣವಾ? ಮೊದಲನೇದಾಗಿ, ಹನ್ನಳು ಮಗುವನ್ನು ಕೇಳಿಕೊಂಡಳು. ಅದು ಈ ಒಂದು ಸಮೂಯೆಲ್ಲ 1:20 ಆ ಒಂದು ವಾಕ್ಯವನ್ನು ನಾನು ನಿಮಗೆ ಓದ್ಕೊಳ್ತೇನೆ. ಯಹೋವನ ಅನುಗ್ರಹದಿಂದ ಗರ್ಭಿಣಿಯಾಗಿ ದಿನ ತುಂಬಿದ ಮೇಲೆ ಒಬ್ಬ ಮಗನನ್ನು ಹೆತ್ತಾಳು. ಯಹೋವನನ್ನು ಬೇಡಿ ಪಡೆಕೊಂಡೆವೆಂದು ಹೇಳಿ ಆ ಮಗನಿಗೆ ಸಮೂವೇಲನೆಂದು ಹೆಸರಿಟ್ಟಳು. ನೋಡಿ, ಅವಳು ಬೇಡ್ಕೊಂಡಿದ್ದು ಒಂದು ಮಗುವಿಗೋಸ್ಕರ ಬೇಡ್ಕೊಂಡು ಅದಕ್ಕೆ ಅದೇ ಪ್ರಕಾರದಲ್ಲಿ ದೇವರು ಆಕೆಗೆ ಒಂದು ಮಗನನ್ನು ಕೊಟ್ಟನು. ಹಾಗಾದ್ರೆ ಇಲ್ಲೇನಾಯ್ತು ಅಂತ ಹೇಳಿದ್ರೆ, ಈ ರೀತಿ ದೇವರು ಸ್ವತಂತ್ರವನ್ನು ಕೊಡ್ತಾರೆ. ಹೌದು ಅಂತಾಯ್ತಲ್ವಾ? ಸರಿ, ಹಾಗಾದ್ರೆ ಇನ್ನೊಂದು ವೇದವಾಕ್ಯದಲ್ಲಿ ನೋಡುವುದಾದ್ರೆ, ಅವಾಗ ಪೌಲನೆಂಬುವನು, ಆತನಿಗೆ ಒಂದು ಸಮಸ್ಯೆ ಇತ್ತು. ಆ ಸಮಸ್ಯೆಗೋಸ್ಕರ ಅವನು ಬಹಳ ಸಾರಿ ಪ್ರಾರ್ಥನೆ ಮಾಡ್ತಾನೆ. 3 ಪ್ರಾರ್ಥನೆ ಮಾಡಿದರೂ ದೇವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇಲ್ಲ. ಏನಂತ ಹೇಳಿದ್ರು? ಇಲ್ಲ ಅಂತ ಹೇಳಿದ್ರು. ಹಾಗಾದ್ರೆ ಇನ್ನೊಂದು ಕಡೆ ವಚನದಲ್ಲಿ ನೋಡುವುದಾದರೆ, ಆ ಒಂದು ಘಟನೆಯಲ್ಲಿ ಈ ರೀತಿಯಲ್ಲಿದೆ. ಏನಪ್ಪ ಅಂತ ಹೇಳಿದ್ರೆ, ತನ್ನ ತಮ್ಮನಾದ ಲಾಜರನ್ನು ಅವನು ಅಸ್ವಸ್ಥನಾಗಿರುತ್ತಾನೆ. ಆ ಸಂದರ್ಭದಲ್ಲಿ ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಅವ್ರ ಅಕ್ಕಂದಿರು ಏನ್ ಮಾಡ್ತಾರೆ, ಯೇಸು ಸ್ವಾಮಿಗೆ ಹೇಳಿ ಕಳಿಸ್ತಾರೆ. ಆ ದಿನಗಳಲ್ಲಿ ಏನಂತೇಳಿ, ಆತನಿಗೆ ಅಸ್ವಸ್ಥನಾಗಿದ್ದಾನೆ, ಆತನಿಗೆ ಸ್ವಸ್ಥ ಮಾಡಬೇಕು ಅಂತೇಳಿ ಕೇಳ್ಕೊಳ್ತಾರೆ. ಅವಾಗ ಅಲ್ಲಿ ಏನ್ ಮಾಡ್ತಾರಪ್ಪ ಯೇಸು ಸ್ವಾಮಿ ಅಂತ ಹೇಳಿದ್ರೆ, ಆ ತಕ್ಷಣನೇ ಹೋಗುವುದಿಲ್ಲ, ಸ್ವಲ್ಪ ತಾಳಿಕೊಂಡು ನಿಧಾನವಾಗಿ ಅದು ಸಮಯವನ್ನು ಮೀರಿ ಅವರು ಅಲ್ಲಿಗೆ ಹೋಗುತ್ತಾರೆ. ಹೋಗಿದಾಗ ನೋಡಿದಾಗ ಲಾಜರನ್ನು ಸತ್ತೋಗಿರುತ್ತಾನೆ. ನಂತರದಲ್ಲಿ ಅವರು ಹೋಗುತ್ತಾರೆ. ಆದರೂ ಕೂಡ ಆ ಸತ್ತ ಲಾಜರನ್ನು ದೇವರು ಜೀವ ಕೊಟ್ಟು ಎಬ್ಬಿಸಿದರು. ಇದರಿಂದ ಅವರ ನಂಬಿಕೆಯಲ್ಲಿ ಅವನು ನಿಜವಾದ ದೇವಕುಮಾರನೆಂದು ತಿಳಿದುಕೊಂಡರು. ಆದರೆ ಇಲ್ಲಿ ಏನ್ ಮಾಡಿದರು ಯೇಸು ಸ್ವಾಮಿ ಅಂತ ಹೇಳಿದ್ರೆ, ಕಾಯಬೇಕು. ನಮ್ಮ ಪ್ರಾರ್ಥನೆಗೆ ಉತ್ತರವನ್ನು ಸಿಗಲಿಲ್ಲ ಅಂದರೆ ಕಾಯಬೇಕು. ಸೊ ಈ ರೀತಿಯಲ್ಲಿ ಹೇಳುವುದಾದ್ರೆ ಇಲ್ಲಿ ಏನು ಗೊತ್ತಾಗುತ್ತದೆ ಮಕ್ಕಳೇ, ಒಂದು ವಿಷಯದಲ್ಲಿ ನಾವು ಮಾಡುವಂಥ ಪ್ರಾರ್ಥನೆಗೆ ಏನಪ್ಪ ಅಂತ ಹೇಳಿದ್ರೆ, ಒಂದು ಹೌದು, ಇನ್ನೊಂದು ಏನಾಗಿರ್ತದೆ, ಇಲ್ಲ, ಇನ್ನೊಂದು ಏನಾಗಿರ್ತದೆ, ಕಾಯಬೇಕು. ಆದರೆ ವಿಷಯ ಒಂದು ಎಂದು ಹೇಳ್ತೇನೆ ಮಕ್ಕಳೇ, ನೀವು ಏನೇ ಆಗಲಿ ನಾವು ಮಾತ್ರ ಯಾವಾಗಲೂ ಪ್ರಾರ್ಥನೆಯನ್ನು ಮಾಡುವವರಾಗಿರಬೇಕು. ಹಾಗಾದ್ರೆ ನೀವಿಲ್ಲಿ ತಿಳ್ಕೊಳ್ಳಿ, ಒಂದು ವಿಷಯದಲ್ಲಿ ನಾವು ಒಂದು ಪ್ರಶ್ನೆಯನ್ನು ನಿಮಗೆ ಕೇಳ್ತೇನೆ, ಆ ಪ್ರಶ್ನೆಗೆ ನೀವು ಉತ್ತರವನ್ನು ಕೊಡಿರಿ. ಅದರಲ್ಲಿ 4 ಇರ್ತದೆ, ಅದು ಯಾವುದು ಅಲ್ಲ ಅಂತ ಹೇಳಿ ನೀವು ಹೇಳಬೇಕು. ಹೇಳ್ತಿರಲ್ವಾ? ಒಂದನೇದಾಗಿ, ನೀನು ಪ್ರಾರ್ಥಿಸಿದಾಗ ದೇವರು ಯಾವ ಉತ್ತರ ಕೊಡಬಹುದು? ಒಂದೇ ಆಪ್ಷನ್ಸ್, ಹೌದು. ಇನ್ನೊಂದು ಆಪ್ಷನ್ಸ್, ಇಲ್ಲ. ಇನ್ನೊಂದು ಆಪ್ಷನ್ಸ್, ಕಾಯಬಹುದು. ಇಲ್ಲದಿದ್ದರೆ ದೇವರು ನಿನ್ನ ಬಗ್ಗೆ ಚಿಂತಿಸುವುದಿಲ್ಲ. ಇದರಲ್ಲಿ ಯಾವುದಲ್ಲವಾಗಿರುತ್ತದೆ? ದೇವರು ನಿನ್ನ ಬಗ್ಗೆ ಚಿಂತಿಸುವುದಿಲ್ಲ ಅನ್ನುವಂಥದ್ದನ್ನು ಅಲ್ಲವಾಗಿರ್ತದೆ. ಬಾಕಿ 3 ದೇವರು ಯಾವುದಕ್ಕಾರ ಒಂದು ಉತ್ತರವನ್ನು ಕೊಟ್ಟಿರುತ್ತಾರೆ. ಸೊ ದೇವರು ನಿಮ್ಮನ್ನೆಲ್ಲರನ್ನು ಆಶೀರ್ವದಿಸಲಿ. ಯಥಾರ್ಥವಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಒಂದು ಪರಿಶುದ್ಧನಾಥ ತಂದೆ ಆದ ದೇವರಪ್ಪ, ಈ ಮಕ್ಕಳನ್ನು ಆಶೀರ್ವದಿಸು, ಬಲಪಡಿಸು ಕರ್ತನೆ. ಇವರೆಲ್ಲ ವಿಷಯಗಳಲ್ಲಿ ನೀನು ಸಹಾಯ ಮಾಡು ಕರ್ತನೆ. ಅಂತೂ ಇವರು ಪ್ರಾರ್ಥಿಸುವಾಗಲೆಲ್ಲ ಕರ್ತನ ಸದತ್ರವನ್ನು ಕೊಟ್ಟು ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ಅಂತೂ ಕರ್ತನೆ ಇವರ ನಂಬಿಕೆಯಲ್ಲಿ ಹೆಚ್ಚಾಗಿ ಬೆಳೆದು ಬರುವಂಥ ಕೃಪೆಯನ್ನು ಅನುಗ್ರಹಿಸು. ನೀನೇ ಸಹಾಯಕನಾಗಿರು. ಎಲ್ಲವೂ ಯೇಸು ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಕರ್ತನೆ.